भीमा टीवी न्यूज के स्वागत। इंदिन सुद्दिगळन्नु नोड्ता होगोण। मुख्यमंत्री बसवराज बोम्मायी अवरु बेंगळूरिनल्लि नाडप्रभु केंपेगौड पारंपरिक ताणद अभिवृद्धि प्राधिकार हागू कन्नड मत्तु संस्कृति इलाके आयोजिसिद नाडप्रभु केंपेगौड अवर 513ने जयंती उत्सववन्न उद्घाटिसिदरु। ई वेळे माजी सीएं एसएं कृष्ण इन्फोसिस संस्थेय सह संस्थापक एनआर नारायण मूर्ति हागू ಆಲ್ ಇಂಗ್ಲೆಂಡ್ ಬ್ಯಾಡ್ಮಿಂಟನ್ ಚಾಂಪಿಯನ್ ಪ್ರಕಾಶ್ ಪಡುಕೋಣೆ ಅವರಿಗೆ ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಾರಾಯಣಮೂರ್ತಿ ಅವರ ಪರವಾಗಿ ಸುಧಾ ನಾರಾಯಣಮೂರ್ತಿ, ಪಡುಕೋಣೆ ಪರವಾಗಿ ವಿಪುಲ್ ಕುಮಾರ್ ಪ್ರಶಸ್ತಿ ಸ್ವೀಕರಿಸಿದರು. ಸಮಾರಂಭದಲ್ಲಿ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು, ನಂಜಾವತೂತ ಸ್ವಾಮೀಜಿ, ಚಂದ್ರಶೇಖರ್ ಸ್ವಾಮೀಜಿ, ಸಚಿವರಾದ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ಆರ್ ಅಶೋಕ್, ಕೆ ಗೋಪಾಲಯ್ಯ, ಸುನಿಲ್ ಕುಮಾರ್, ಸಂಸದ ತೇಜಸ್ವಿ ಸೂರ್ಯ ಹಾಗೂ ಇತರರು ಉಪಸ್ಥಿತರಿದ್ದರು. ವಿಸ್ತರಣೆ ನಮ್ಮಲ್ಲಿ ಒಳ್ಳೆಯ ಭೂಮಿ ಇರೋದರಿಂದ ನಮ್ಮ ಗುರುಗಳು ಹೇಳಿದಂತೆ, ಅರಿಂಚಿಂಚೂರಿ ಜಗದ್ಗುರು ಹೇಳಿದಂತೆ, ವಿಸ್ತರಣೆಯನ್ನು ನಾವು ಬಹಳಷ್ಟು ಹಾರಿಜೆಂಟಲ್ ಆಗಿ ಬೆಳೆಸಿಬಿಟ್ಟಿದ್ದೀವಿ. ಬರೀ ಯಾವ ನಗರದಲ್ಲೂ ಹಿಂಗಿಲ್ಲ. ಹೀಗಾಗಿ ಬೆಂಗಳೂರು ವಿಧಾನಸಭೆಯ ಶಕ್ತಿ ಕೇಂದ್ರದಿಂದ 30 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಕೂಡ ಬೆಂಗಳೂರೇ ಇದೆ. 40 ಕಿಲೋಮೀಟರ್ ಈ ಕಡೆ ಹೋದರೂ ಕೂಡ ಬೆಂಗಳೂರಿದೆ. ಆ 40 ಕಿಲೋಮೀಟ್ರಿಗೂ ನೀವು ನೀರನ್ನು ಕೊಡಬೇಕು, ಯೋಜನೆಯನ್ನು ಕೊಡಬೇಕು, ರಸ್ತೆಗಳನ್ನು ಕೂಡ ಮಾಡಬೇಕು. ಮತ್ತು ದಿನನಿತ್ಯ ಬೆಳೀತಾ ಇದೆ. ಈಗಾಗಲೇ ರಾಮನಗರ ಮುಟ್ಟಿರುವಂಥದ್ದು ತಾವು ನೋಡ್ತಾ ಇದ್ದೀರಿ. ಈ ಕಡೆ ನೆಲಮಂಗಲ ದಾಟಿ ತುಮಕೂರು ಮುಟ್ಟಿರುವಂಥದ್ದು ಕೂಡ ತಾವು ನೋಡ್ತೀರಿ. ಹೀಗಾಗಿ ಇದು ಸಮಸ್ಯೆ ನಾನು ಚರ್ಚೆ ಮಾಡ್ತಾ ಇಲ್ಲ, ಈ ಸಮಸ್ಯೆಯನ್ನು ಗುರುತಿಸಿ ಇದಕ್ಕೆ ಪರಿಹಾರ ಆಗಬೇಕು. ವಿ ಶುಡ್ ನಾಟ್ ಬಿ ದಿ ಪಾರ್ಟ್ ಆಫ್ ದ ಪ್ರಾಬ್ಲಮ್, ವಿ ಹ್ಯಾವ್ ಟು ಬಿ ಪಾರ್ಟ್ ಆಫ್ ದ ಸೊಲ್ಯೂಷನ್. ಆದ್ದರಿಂದ ನಾನು ಸಮಗ್ರವಾದಂಥ ಬೆಂಗಳೂರಿನ ಬಗ್ಗೆ ಹಲವಾರು ಪರಿಣಿತರ ಬಗ್ಗೆ ಚರ್ಚೆ ಮಾಡಿದ್ದೇನೆ, ಇನ್ನೂ ಕೂಡ ಚರ್ಚೆ ಮಾಡ್ತಾ ಇದ್ದೇನೆ. ಇದನ್ನು ಸಂಪೂರ್ಣವಾಗಿ ಡಿಕಂಜೆಸ್ಟ್ ಮಾಡಬೇಕು. ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವನಗೌಡ ತುರ್ವಿಹಾಳ ಅವರ ಪುತ್ರಿಯ ವಿವಾಹ ಸಮಾರಂಭದಲ್ಲಿ ಭಾಗವಹಿಸಲು ರಾಯಚೂರು ಜಿಲ್ಲೆಯ ಸಿಂಧನೂರಿಗೆ ಆಗಮಿಸಿದ ಸಿದ್ದರಾಮಯ್ಯ ಅವರಿಗೆ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಭರ್ಜರಿ ಸ್ವಾಗತ ಕೋರಿದರು. ರಾಜ್ಯ ಒಕ್ಕಲಿಗರ ಸಂಘ ಕೆಮ್ಸ್ ಹಾಸ್ಪಿಟಲ್ ಆವರಣದಲ್ಲಿ ಅಶ್ವರೂಢ ಕೆಂಪೇಗೌಡರ ಪ್ರತಿಮೆಗೆ ಡಾ ಸಿಎನ್ ಅಶ್ವಥ್ ನಾರಾಯಣ ಅವರು ಪುಷ್ಪಾರ್ಚನೆ ಮಾಡಿದರು. ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಾಲಕೃಷ್ಣ, ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆರ್ ಕೃಷ್ಣಪ್ಪ ಈ ವೇಳೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡರ ರಥಯಾತ್ರೆಗೆ ಸಚಿವರು ಚಾಲನೆ ನೀಡಿದರು. ನಿರ್ಮಾಣ ಮಾಡಿದಂಥ ರಾಜಧಾನಿಗಳು ಸ್ವಾತಂತ್ರ್ಯ ಪಡೆದ ನಂತರ ಈ ರಾಜಧಾನಿಗಳು ಈ ದೇಶದಲ್ಲಿ ಹೆಸರುವಾಸಿಯಾದಂಥ ರಾಜಧಾನಿಗಳು ನಗರಗಳಾಗಿ ಬೆಳೆದಿದ್ದು. ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರು ಸ್ಥಾಪನೆ ಮಾಡಿದಂಥ, ನಿರ್ಮಾತ ಮಾಡಿದಂಥ ನಮ್ಮ ಬೆಂಗಳೂರು ಇವೆಲ್ಲವನ್ನು ಹಿಂದಕ್ಕೆ ಸರಿದು ಮುಂದಕ್ಕೆ ಹೋಗಿರುತ್ತದೆ. ಈ ನಗರವನ್ನು ಸ್ಥಾಪನೆಯನ್ನು ಮಾಡಿದಂಥವರು ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರು ಸ್ಥಾಪನೆ ಮಾಡಿದಂಥ 16ನೇ ಶತಮಾನದಲ್ಲಿ ಸ್ಥಾಪನೆ ಮಾಡಿದಂಥ ಈ ಬೆಂಗಳೂರು, ಈ ನಗರ ಇವತ್ತು ಹೇಗೆ ವೈಭವದಿಂದ ಸಮೃದ್ಧಿಯಿಂದ ಇಡೀ ವಿಶ್ವವೇ ಎದುರು ನೋಡುವಂಥ ಒಂದು ನಗರವಾಗಿ ಬೆಳೀತಿದೆ. ಇಡೀ ದೇಶದ, ಇಡೀ ವಿಶ್ವದ ಎಲ್ಲ ನಾಗರಿಕರು ಬಂದು ಇಲ್ಲಿ ವಾಸಿಸಿ ಇವತ್ತು ಎಲ್ಲ ಜಾತಿ ಜನಾಂಗಕ್ಕೂ ಸಲ್ಲುವಂಥ ಒಂದು ನಗರವಾಗಿದೆ. 64 ಪೇಟೆ ಎಲ್ಲ ಜಾತಿ ಜನಾಂಗಕ್ಕೂ ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ, ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಪೂರಕವಾಗಿ ನಿರ್ಮಾಣ ಮಾಡಿದಂಥ ಈ ಮಹಾನಗರ ಇಡೀ ವಿಶ್ವಕ್ಕೆ ಒಂದು ಆಶ್ರಯವಾಗಿದೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಬೆಂಗಳೂರಿನ ನಿವಾಸಕ್ಕೆ ಶ್ರೀಪೀಠ ಶೃಂಗೇರಿ ಕ್ಷೇತ್ರದ ಜಗದ್ಗುರು ಶ್ರೀ ವಿದುಶೇಖರ ಭಾರತೀ ಮಹಾಸ್ವಾಮಿಗಳು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ದೇವೇಗೌಡರು ಹಾಗೂ ಪತ್ನಿ ಚೆನ್ನಮ್ಮ ದಂಪತಿ ಶ್ರೀಗಳ ಪಾದಪೂಜೆ ನೆರವೇರಿಸಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ದೇವೇಗೌಡರ ಕುಟುಂಬಸ್ಥರು ಹಾಜರಿದ್ದರು. ಮನೆಯೊಂದರಲ್ಲಿ ಕರಡಿ ಅವಿತುಕೊಂಡ ಘಟನೆ ಬಳ್ಳಾರಿ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಮಡ್ಲಾನಕನಹಳ್ಳಿಯ ಗೊಲ್ಲರಹಟ್ಟಿಯಲ್ಲಿ ನಡೆದಿದೆ. ನಸುಕಿನ ಜಾವ ಮಡ್ಲಾಕನಹಳ್ಳಿಗೆ ಆಗಮಿಸಿವೆ 3 ಕರಡಿಗಳು. ಗ್ರಾಮಸ್ಥರು, ಅರಣ್ಯ ಇಲಾಖೆ ಅಧಿಕಾರಿಗಳು ಕರಡಿಯನ್ನು ಹಿಡಿಯೋದಕ್ಕೆ ಕಾರ್ಯಾಚರಣೆ ನಡೆಸಿದ್ದಾರೆ.
ಕಾರ್ಯಾಚರಣೆ ವೇಳೆ ತಪ್ಪಿಸಿಕೊಂಡು ಮನೆಯಲ್ಲಿ ಅವಿತುಕೊಂಡಿದೆ ಒಂದು ಕರಡಿ ಅರಣ್ಯದತ್ತ ಓಡುವ ವೇಳೆ ಬಾವಿಗೆ ಬಿದ್ದಿದೆ ಇನ್ನೊಂದು ಕರಡಿ ಕರಡಿ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆ ಮಾಡಿ ಬಳಿಕ ಕರಡಿಯನ್ನು ಸೆರೆ ಹಿಡಿದಿದ್ದಾರೆ ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದಲ್ಲಿ ಕೆಂಪೇಗೌಡರ ಜಯಂತಿ ವೇಳೆ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ ಶಾಸಕ ನಂಜೇಗೌಡ ಮುಂದೆಯೇ ಕಿತ್ತಾಡಿಕೊಂಡಿದ್ದಾರೆ ಎರಡು ಗುಂಪಿನ ಸದಸ್ಯರು ಮೆರವಣಿಗೆಯಲ್ಲಿ ಒಂದು ಗುಂಪು ಜನರು ಹೋಗಲು ಅಡ್ಡಿಪಡಿಸುತ್ತಿದ್ದಾರೆ ಅನ್ನೋ ಕಾರಣಕ್ಕೆ ಶುರುವಾಗಿದೆ ಜಗಳ ಪರಿಸ್ಥಿತಿಯನ್ನು ನಿಯಂತ್ರಣಗೊಳಿಸಿದ್ದಾರೆ ಪೊಲೀಸರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರಾಜ್ಯದ ಮೊದಲ ಸರ್ಕಾರಿ ಗೋಶಾಲೆ ಉದ್ಘಾಟನೆಯಾಗಿದೆ ಕಡೂರು ತಾಲೂಕಿನ ಎಮ್ಮೆದೊಡ್ಡಿ ಗ್ರಾಮದಲ್ಲಿ ಗೋಶಾಲೆಗೆ ಚಾಲನೆ ನೀಡಲಾಗಿದೆ ಗೋಗಳಿಗೆ ಪೂಜೆ ಮಾಡಿ ಮೇವು ನೀಡಿ ಉದ್ಘಾಟಿಸಿದ್ದಾರೆ ಪಶು ಸಂಗೋಪನಾ ಸಚಿವ ಪ್ರಭು ಚೌಹಾಣ್ ಗೋಶಾಲೆಯ ಕೇಂದ್ರವನ್ನು ವೀಕ್ಷಣೆ ಮಾಡಿದ್ದಾರೆ ಸಚಿವ ಪ್ರಭು ಚೌಹಾಣ್ ಬಜೆಟ್ನಲ್ಲಿ ಪ್ರತಿ ಜಿಲ್ಲೆಗೊಂದು ಸರ್ಕಾರಿ ಗೋಶಾಲೆ ಘೋಷಣೆಯಾಗಿತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೊದಲ ಗೋಶಾಲೆ ಆರಂಭವಾಗಿದೆ ಎಮ್ಮೆದೊಡ್ಡಿ ಸರ್ಕಾರಿ ಗೋಶಾಲೆಯಲ್ಲಿ 300 ಗೋವುಗಳಿಗೆ ಆಶ್ರಯ ನೀಡುವಂತಹ ಸೌಲಭ್ಯ ಇದೆ 10 ಎಕರೆ ಪ್ರದೇಶದಲ್ಲಿ ವಿಶಾಲವಾದ ಗೋಶಾಲೆಯನ್ನು ನಿರ್ಮಿಸಲಾಗಿದೆ ಅಗ್ನಿಪತ್ ಯೋಜನೆ ವಿರೋಧಿಸಿ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಯಿತು ಬಳ್ಳಾರಿಯಲ್ಲಿ ಪಾಲಿಕೆ ಸದಸ್ಯರೊಂದಿಗೆ ಕಾಂಗ್ರೆಸ್ ಶಾಸಕ ನಾಗೇಂದ್ರ ಪ್ರತಿಭಟನೆಯಲ್ಲಿ ಭಾಗಿಯಾದರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನವಿರೋಧಿ ಧೋರಣೆಗೆ ಆಕ್ರೋಶವನ್ನು ಹೊರಹಾಕಿದ್ರು ಅಗ್ನಿಪಥ ಯೋಜನೆ ಯುವಕರ ಜೀವನ ಹಾಳು ಮಾಡುವ ಯೋಜನೆ ಅಂತ ಆಕ್ರೋಶ ಹೊರಹಾಕಿದ್ರು ರೈತ ವಿರೋಧಿ ಕಾನೂನನ್ನು ಹಿಂಪಡಿಬೇಕು ಅಂತ ಅಗ್ನಿಪಥ ಯೋಜನೆಯನ್ನು ಹಿಂಪಡಿಬೇಕು ಅಂತ ಆಗ್ರಹಿಸಿದ್ರು ಬಳ್ಳಾರಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಒಂದು ಪ್ರತಿಭಟನೆ ನಡೆಯಿತು ದಯವಿಟ್ಟು ತಾವೆಲ್ಲರೂ ಗಮನಿಸಬೇಕು ಈ ಒಂದು ಕೇಂದ್ರ ಸರ್ಕಾರ ಮತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರೇ ಹೇಳಿದ್ದಾರೆ 40% ಸರ್ಕಾರ ಅಂತೇಳಿ ಈ 40% ಮೊನ್ನೆ ತಾನೇ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಬಂದಿದ್ರು ಆವತ್ತು ಅವರು ಬಂದಾಗೆ ಅವರು ಯಾರು ಅಗ್ನಿಪಥ್ ಯೋಜನೆ ವಿರೋಧಿಸಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಬ್ಲಾಕ್ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಯಿತು ಕುಮಟಾ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಯಿತು ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಸೇರಿ ಹಲವು ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು ಅಗ್ನಿಪಥ್ ಕೈಬಿಡುವಂತೆ ಕಾಂಗ್ರೆಸ್ನಿಂದ ಆಗ್ರಹ ಕೇಳಿ ಬಂತು ಈಗ ಮೊನ್ನೆ ನಮ್ಮ ಸಚಿವರು ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಾತು ಹೇಳಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಷ್ಟು ಪರ್ಸೆಂಟ್ ಕಾದಿರಬೇಕು ಅನ್ನೋದು ನಮ್ಮ ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು ಮಂತ್ರಿಮಂಡಲದಲ್ಲಿ ಚರ್ಚೆ ಆಗಬೇಕು ಈ ಕಾನೂನು ತಂದು ನಮ್ಮ ರಾಜ್ಯದಲ್ಲಿ ಕೃಷಿ ಕಾನೂನು ಸಹ ವಾಪಸ್ ತಗೊಂಡಿಲ್ಲ ನಮ್ಮ ರಾಜ್ಯದಲ್ಲಿ ವಿಶ್ವವಿಖ್ಯಾತ ಹಂಪಿಗೆ ಮೈಸೂರು ಮಹಾರಾಜರು ಭೇಟಿ ನೀಡಿದ್ದಾರೆ ಕುಟುಂಬ ಸಮೇತರಾಗಿ ಮಹಾರಾಜ್ ಯದುವೀರ್ ಒಡೆಯರ್ ಭೇಟಿ ಕೊಟ್ಟಿದ್ದಾರೆ ಮಹಾರಾಣಿ ತ್ರಿಷಿಕಾ ಕುಮಾರಿ ಹಾಗೂ ಮಗನ ಜೊತೆ ಭೇಟಿ ಕೊಟ್ಟಿದ್ದಾರೆ ಮಹಾರಾಜರ ಜೊತೆ ಸಂಬಂಧಿಕರು ಕುಟುಂಬಸ್ಥರು ಸಹ ಆಗಮಿಸಿದ್ರು ಹಂಪಿಯ ಆರಾಧ್ಯ ದೈವ ಶ್ರೀ ಪಂಪ ವಿರೂಪಾಕ್ಷನ ದರ್ಶನವನ್ನ ಪಡೆದಿದ್ದಾರೆ ಮಹಾರಾಜ ಯದುವೀರ್ ಒಡೆಯರ್ ಕಳೆದ 2 ದಿನಗಳಿಂದ ಹಂಪಿಯ ಸಮೀಪ ವಾಸ್ತವ್ಯ ಹೂಡಿದ್ದಾರೆ ಮಹಾರಾಜರ ಕುಟುಂಬದವರು ಹಂಪಿಯ ಸ್ಮಾರಕಗಳನ್ನು ನೋಡಿದ್ದಾರೆ ಮಹಾರಾಜರ ಕುಟುಂಬದ ಸದಸ್ಯರು